ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತೆಲ್ಲಿಗೆ ಹೊರಟಿದ್ದೀನಿ ಅಂತ ಹೇಳಿದರೆ ಮತ್ತೆ ಬೇಜಾರು ಮಾಡಬೇಡಿ. ನಾನು ಹೋಗ್ತಾ ಇರೋದು ಮಾಂದಲ್ಪಟ್ಟಿಗೆ ಮತ್ತೆ. ಯಾಕೆಂದರೆ ಅದಕ್ಕೊಂದು ರೀಸನ್ ಉಂಟು. ನೀವು ನಾನೊಂದು ವ್ಲಾಗ್ ನೋಡಿರ್ಬೋದು, ಇಸ್ರೇಲ್ ಪ್ರಜೆಯ ಕನ್ನಡ ಪ್ರೇಮ ಅಂತ. ಅದರಲ್ಲಿ ಆ ವ್ಲಾಗಲ್ಲಿರೋರು ನಮ್ಮ ಮನೆಗೆ ವಿಸಿಟ್ ಮಾಡಿದರು. ಸೊ ಅವ್ರು ಫುಲ್ ಇಂಡಿಯಾ ಸುತ್ತಾ ಇದ್ದಾರೆ. ಸೊ ನಂಗೆ ಜೋಗ್ ಫಾಲ್ಸ್ ಹತ್ರ ಸಿಕ್ಕಿದ್ರು, ಮತ್ತು ಅವ್ರು ಮಂಗಳೂರು ಕಡೆ ಹೋಗಿದ್ರು. ಸೊ ಮಂಗಳೂರಿಂದ ಮಡಿಕೇರಿಗೆ ಬಂದರು. ನಾನು ಇನ್ವೈಟ್ ಮಾಡಿದ್ದೆ ಬನ್ನಿ ಅಂತ. ಸೊ ಈಗ ಅವ್ರಿಗೆ ಮಂಗಳೂರಿಗೆ ಹೋಗಬೇಕು, ಅಲ್ಲ ಮಾಂದಲ್ಪಟ್ಟಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮುಂದೆ ಇದ್ದಾರೆ ಅವರೇ, ಮಾರ್ಕ್ ಅಂತ. ಸೊ ಅವ್ರ ಜೊತೆ ಹೋಗಿ ಸಿಗ್ತೀನಿ ಆಮೇಲೆ. ಓಕೆ ಸರಿ. ಮಾಂದಲ್ಪಟ್ಟಿ MANDAL. You got it? Mandalpatty. Mandalpatty. Not Mandalpatty. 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 Okay. 16 kilometers? Around 16 kilometers. ಓಕೆ ಬರೋದಾ? ಹಾಂ, ಫೋನ್ ಮಾಡ್ತೀನಿ. ಬಾಯ್. ಥ್ಯಾಂಕ್ ಯು. I'll go down, okay? You will also come to that tent house place? You will come? No, I'll wait. You will wait up. Okay. I'll go and get your this one, power bank, okay? I'll get your power bank. Huh? ನೆನ್ನೆ ಒಂದ್ಸತಿ ಮೊನ್ನೆ ಬಂದು 3 ದಿನದಲ್ಲಿ ಒಂದು ದಿನ ಇವರು ಟೆಂಟ್ ಹೌಸಲ್ಲಿ ಸ್ಟೇ ಮಾಡಿದರು. ಸೊ ಅಲ್ಲಿ ಇದು ಮರೆತು ಬಂದಿದ್ದಾರೆ. ಏನು ಅಂತ ಹೇಳಿದ್ರೆ ಅದು ಪವರ್ ಬ್ಯಾಂಕ್ ಮರೆತು ಬಂದಿದ್ದಾರೆ. ಸೊ ನಾವು ಅದನ್ನ ತರಬೇಕು. ಸೊ ಅದಕ್ಕೆ ಟೆಂಟ್ ಹೌಸ್ ಕಡೆ ಇಳಿಸ್ತೀನಿ ಗಾಡಿನ ಈಗ. ಸೊ ಇದೇ ಒಂದು ಆಫ್ ರೋಡಿಂಗು. ಗೋ ಹೋಗು, ಸೈಡ್ಗೆ ಹೋಗು. ಕರೀರೇಣ. ಏ ಪಪ್ಪಿ, ಸೈಡ್ ಹೋಗೆ, ಸೈಡ್ ಹೋಗಿ, ಲೂಸು. ಸೈಡ್ ಹೋಗು, ಸೈಡ್ ಹೋಗು, ಕರೀರಿ. ಸೊ ಈಗ ಇನ್ನೊಂದು ಟಾಸ್ಕ್. ಈಗ ಏನು ಅಂತ ಹೇಳಿದರೆ, ಯಪ್ಪ, ಹಾಂ, ಈ ಅಪ್ಪನ ಹತ್ಸೋ ಟಾಸ್ಕು. ಒಂದೇ ಟ್ರ್ಯಾಕಲ್ಲಿ ಹೋಗ್ಬೇಕಿಲ್ಲ, ಇಲ್ಲಾಂದರೆ ಆಚೆ ಈಚೆ ಆದ್ರೆ ಸ್ವಲ್ಪ ಸ್ಲಿಪ್ ಆಗಿಬಿಡುತ್ತೆ ಗಾಡಿ. ಹುಲ್ಲಿದೆ, ಸಣ್ಣ ಪುಟ್ಟ ಗುಂಡಿದೆ. ಸೊ ನಮ್ಮ ಮಾರ್ಕ್ ಅವರು ಮನೆ ಗಾಡಿ ಇಳಿಸಿ ಹತ್ಸ್ಬೇಕಾದ್ರೆ ಚೂರು ಕಷ್ಟಪಟ್ರಂತೆ. ಟ್ರ್ಯಾಕ್ ಬಿಟ್ಟು ಪಕ್ಕ ಟ್ರ್ಯಾಕಿಗೆ ಇಳಿಸಿದ್ರು. ಸೊ ಅದಕ್ಕೀಗ ನಾನು ಬರಲ್ಲ, ಅಲ್ಲಿ ಮೇಲೇ ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಬಂದು ಪವರ್ ಬ್ಯಾಂಕ್ ತಗೊಂಡು, ನನ್ನ ಬ್ಯಾಗು ಮರ್ತೋಗಿದೆ, ಅದನ್ನೆಲ್ಲ ತಗೊಂಡು ಗೋಯಿಂಗ್. ವಿಲ್ ಗೋ? ಓಕೆ, ಕಮ್.
ನಮ್ಮ ಏರಿಯಾ ರೋಡೇ ಒಂಥರ ಆಫ್ ರೋಡಿಂಗ್ ಥರ ಆಗಿದೆ. ಆ್ಯಂಡ್ ಇನ್ನೊಂದೇನು ವಿಷಯ ಅಂದರೆ ನಾವು ಹೋಗ್ತಿರೋದು ಮಾಂದಲ್ಪಟ್ಟಿಗೆ ಆಗಿರೋದ್ರಿಂದ ಸೊ ಹೋಗೋ ದಾರಿದೆ ಅಂತ ತೋರಿಸಲ್ಲ ವೀಡಿಯೋಸ್, ಯಾಕೆ ಅಂತ ಹೇಳಿದ್ರೆ ಅದೇ ಮಾಮೂಲಿ ಇದು ಆಫ್ ರೋಡಿಂಗಲ್ಲಿ ಮತ್ತೆ ತೋರಿಸ್ತೀನಿ. ಆ್ಯಂಡ್ ಮಾರ್ಕ್ ಅವ್ರು 3 ದಿನದಿಂದ ಇಲ್ಲಿದ್ದರು. ಸೊ ಈಗ ಮೈಸೂರು ಕಡೆ ಹೊರಡ್ತಾರಂತೆ. ಸೊ ಟ್ರಾವೆಲಿಂಗ್ದು ಬ್ಯೂಟಿನೇ ಅದು. ಸೊ ಟ್ರಾವೆಲಿಂಗ್ ಮಾಡ್ಕೊಂಡಿರ್ತಾರೆ ಅವರು. ಸೊ ಇನ್ನೂ ಇರ್ಬೋದಿತ್ತು ಇಲ್ಲಿ, ಬಟ್ ನನಗೂ ಆಫೀಸ್ ಇರೋದ್ರಿಂದ ಸೊ ನನಗೂ ಟೈಮ್ ಇಲ್ಲ ಅವರೊಟ್ಟಿಗೆ ಸ್ಪೆಂಡ್ ಮಾಡಲಿಕ್ಕೆ. ಇವತ್ತು ಸಂಡೇ ಆಗಿರೋದ್ರಿಂದ ಹೊರಟಿದ್ದೀನಿ ಅಷ್ಟೇ. ಸೊ ಬೆಳಿಗ್ಗೆನೇ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಆ್ಯಸ್ ಯೂಶ್ವಲ್ಲು ಲೇಟಾಗಿ ಹೋಗಿದೆ. ಲೇಟ್ ಅಂತ ತುಂಬ ಲೇಟಾಗಿ ಹೋಗಿದೆ. ನಾವು 9 ಗಂಟೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದು, ಗಂಟೆ ಆಲ್ಮೋಸ್ಟ್ 2 ಈಗ. ಸೊ ಮಾಂದಲ್ಪಟ್ಟಿನ ತೋರಿಸಿ ಆಮೇಲೆ ಒಂದು ಕೋಟೆ ಅಬ್ಬಿ ಫಾಲ್ಸ್ನ ತೋರಿಸಿ ಅಲ್ಲಿಂದ ಸೀದಾ ಅವರು ಮೈಸೂರು ಕಡೆ ಹೋಗ್ತಾರೆ, ನಾನು ಮಡಿಕೇರಿ ಕಡೆ ಬರ್ತೀನಿ. 500 ಹಾಕ್ರು ಕ್ಯಾಶ್. ಬಿಸ್ಕೊಟ್ಟು ಕಲ್ತೀನಿ ಎಲ್ಲ ಕುತ್ಕೊಳ್ಳಿ ಚೂರು. ನನ್ನ ಗಾಡಿಗೆ ಫ್ಯೂಲ್ ಫಿಲ್ ಮಾಡೋದಿತ್ತು. ಸೊ ಫ್ಯೂಲ್ ಫಿಲ್ ಆಯಿತು. ಸೊ ಈಗ ಮಂದಲ್ಪಾಡಿ ಕಡೆ ಹೊರಟಿದ್ದೀನಿ. ಸೊ ಮತ್ತೆ ಏನು ಇದ್ರದ್ದೇನು ಶೂಟ್ ಮಾಡ್ಲಿಕ್ಕೆ ಹೋಗಲ್ಲ ನಾನು. ಹೋಗಿ ಮತ್ತೆ ಸೀದಾ ಮಾಂದಲ್ಪಟ್ಟಿ ರೋಡಲ್ಲಿ ಸಿಗ್ತೀನಿ. ಸೊ ನಮ್ಮ ಮಾರ್ಕ್ ಅವರು ಮುಂದೆ ಹೋಗ್ತಾ ಇದ್ದಾರೆ ಈಗ. ಆ್ಯಂಡ್ ಮಾಮೂಲಿ ಹೋಗ್ತಿದ್ದ ರಸ್ತೆಯಲ್ಲಿ ಹೋಗಲ್ಲ. ಆ್ಯಕ್ಚುಲಿ ನಾವು ಎಕ್ಸಿಟ್ ಆಗ್ತಿದ್ದ ರೋಡಲ್ಲಿ ಈಗ ಹೋಗ್ತೀವಿ. ಬೇರೆ ನಾವು ಯೂಶ್ವಲಿ ಇದಕ್ಕೆ ಹೋಗ್ಬೇಕಾದ್ರೆ ಆ ರೂಟಲ್ಲಿ ಹೋಗ್ತಾ ಇರಲಿಲ್ಲ ಅಂತಾರೆ. ಇನ್ನೊಂದು ನಮ್ಮದು ನನ್ನ ಆಫೀಸ್ ಕಡೆಯಿಂದ ಅಂತಾರೆ, ಜಿಲ್ಲಾ ಪಂಚಾಯತ್ ಆಫೀಸ್ ಕಡೆಯಿಂದ ಹೋಗ್ತಾ ಇದ್ವಿ. ಬಟ್ ಈಗ ಆ ಕಡೆಯಿಂದ ಹೋಗ್ತಾ ಇಲ್ಲ ನಾವು. ಇನ್ನೊಂದು ನಾವು ಒಂಥರ ಮಾಂದಲ್ಪಟ್ಟಿ ಮುಗಿಸಿ ಬರಬೇಕಾದ್ರೆ ಒಂದು ರೂಟಲ್ಲಿ ಬಂದಿದೆ ಒಂದು ಸತಿ, ಮೋಸ್ಟ್ಲಿ ವ್ಲಾಗಲ್ಲಿ ಹಾಕಿದ್ದೀನಿ, ನೆನಪಾಗ್ತಿಲ್ಲ ನನಗೆ. ಸೊ ಆ ರೂಟಲ್ಲಿ ಈಗ ಹೋಗ್ತಾ ಇದ್ದೀವಿ. ಮಾರ್ಕ್ ಅವ್ರು ಫುಲ್ ರೊಚ್ಚಿಗೆ ಎದ್ದು ಹೋಗ್ತಾ ಇದ್ದಾರೆ. ಸೊ ಈ ರೈಡು ನಮ್ಮ ಮಾರ್ಕ್ ಅವರಿಗೆ ಒಂದು ಸೆಂಡ್ ಆಫ್ ರೈಡ್ ಥರ. ಸೊ ಇದರಿಂದ ಬಂದಂಗೆ ಅವ್ರು ಮೈಸೂರು ಕಡೆ ಹೊರಡ್ತಾರೆ. ಇದಾಗಲೇ ಹೇಳ್ದಂಗೆ ಇರ್ಬೋದಿತ್ತು, ಸ್ವಲ್ಪ ತುಂಬ ಕ್ಲೋಸ್ ಕೂಡ ಆಗಿದ್ದಾರೆ. ಬಟ್ ಏನು ಮಾಡೋದು, ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಇವ್ರ ಜೊತೆ. ಆ್ಯಂಡ್ ಅದಲ್ಲದೆ ಅವರು ಸಹ ಹೋಗ್ತಾ ಇದ್ದಾರೆ. ಸೊ ಅಮ್ಮನಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳಿ ಇವತ್ತು ಹೊರಟರು. ಆಮೇಲೆ ನಮ್ಮ ನಾಯಿನ ಕೂಡ ತುಂಬ ಚೆಂದ ಮಾತಾಡಿಸಿದ್ರು. ಸೊ ಇದು ನಾನು ಆಗಾಗ ಹೇಳ್ತಿರ್ತೀನಿ, ಬ್ಯೂಟಿ ಆಫ್ ದ ಟ್ರಾವೆಲಿಂಗ್ ಏನು ಅಂತಂದರೆ ಇದೆ. ನೆಕ್ಸ್ಟ್ ಟೈಮ್ ಬಂದಾಗ ಇಸ್ರೇಲ್ ಬನ್ನಿ ಅಂತ ಕರೆದಿದ್ದಾರೆ. ಸೊ ಇನ್ ಕೇಸ್ ನಾವು ಅಲ್ಲಿಗೆ ಹೋದರೆ ನಾನು ಕೆಲವು ಪ್ಲೇಸ್ಗಳಿಗೆ ಕರ್ಕೊಂಡೋಗಿ ಸುತ್ತಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಇದೇ ಖುಷಿ ಆಗುತ್ತೆ ಟ್ರಾವೆಲಿಂಗ್ಗಳಲ್ಲಿ. ಸೊ ಯಾರೋ ಎಲ್ಲಿಯವರು ಕರೆಕ್ಟಾಗಿ ಅವ್ರ ಭಾಷೆನೂ ಬರೋಲ್ಲ, ನಮಗೆ ಗೊತ್ತಿರೋ ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಅವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಸೊ ಇದೇ ಬ್ಯೂಟಿ ಆಫ್ ದ ಟ್ರಾವೆಲಿಂಗ್. ಸೊ ಇಂಥ ಜನಗಳು ಟ್ರಾವೆಲರ್ಸ್ ನಮಗೆ ಯಾವತ್ತೂ ಬ್ರದರ್ಹುಡ್ ಆಗೇ ಇರ್ತಾರೆ. ಆ್ಯಂಡ್ ತುಂಬ ಖುಷಿಯಾಗಿ ನಾವು ಅವ್ರನ್ನ ಹೋಸ್ಟ್ ಮಾಡ್ತೀವಿ. ಸೊ ನೈಸ್. ಸೊ ಈ ರೋಡ್ ಇದೆ ಅಲ್ಲ, ಇದರಲ್ಲಿ ಮೊದಲು ಅಂತಾರೆ ತುಂಬ ಹಿಂದೆ ಮಾಂದಲ್ಪಟ್ಟಿ ಅಷ್ಟು ಫೇಮಸ್ ಆಗಿರಲಿಲ್ಲ. ಆ ಟೈಮಲ್ಲಿ ಜಾಸ್ತಿ ಈ ಕಡೆಯಿಂದನೇ ಓಡಾಡ್ತಿದ್ರು ಜನಗಳು. ನಾನು ಹಿಂದಿನ ಬ್ಲಾಗ್ಸಲ್ಲಿ ತೋರಿಸಿರೋ ಕಡೆ ಜನ ಕಮ್ಮಿ ಓಡಾಡ್ತಿದ್ರು, ಈ ಕಡೆನೇ ಜಾಸ್ತಿ ಓಡಾಡ್ತಿದ್ರು ಜನ. ಬಟ್ ಆಮೇಲೆ ಆಚೆಯಿಂದ ಜನ ಜಾಸ್ತಿ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಸಹ ಜನ ಓಡಾಡ್ತಾರೆ, ಬಟ್ ಕಂಪೇರ್ಡ್ ಟು ಆ ರೋಡು ಈ ರೋಡಲ್ಲಿ ಜನ ಸ್ವಲ್ಪ ಕಮ್ಮಿ ಇರ್ತಾರೆ. ಆ್ಯಂಡ್ ತುಂಬ ಇದು ತುಂಬ ಕರ್ವ್ಸ್ ಇರೋ ರೋಡ್ ಇದು. ತುಂಬ ಅಂದರೆ ತುಂಬ ಫುಲ್ ಅಪ್ಪಲ್ಲಿ ಟರ್ನ್, ಸ್ಪೆಷಲಿ ಆಗುಂಬೆ ಘಾಟ್ ಎಲ್ಲ ಇದೆಲ್ಲ ಅದೇ ಥರ ಇದೆ ಇದು ರೋಡು. ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ಏನು ವಿಷಯ ಅಂತ ಹೇಳಿದ್ರೆ, ಈಗ ಮೊನ್ನೆಯಿಂದ ರೀಸೆಂಟಾಗಿ 19th ಅನಿಸುತ್ತೆ, ಲಾಸ್ಟ್ ಮಂತ್ 19th 2 ವೀಲರ್ಗಳನ್ನ ಮಾಂದಲ್ಪಟ್ಟಿಗೆ ಅಲೋ ಮಾಡ್ತಿಲ್ಲ ಅಂತೆ. ಆ್ಯಕ್ಚುಲಿ ಅದು ಗೌರ್ಮೆಂಟ್ ಆರ್ಡ್ರ್. ಈಗ ತೋರಿಸಿದ್ರು ಅವ್ರು ನನಗೆ. ಸೊ ಏನೋ ತಾತ್ಕಾಲಿಕವಾಗಿ ಅಂತ ಬರೆದಿದ್ದಾರೆ. ಸೊ ಒಂದು ಮೆಸೇಜ್ ರೈಡರ್ಸ್ಗೆ ಏನಂತ ಹೇಳಿದ್ರೆ, 2 ವೀಲರಲ್ಲಿ ಬರುವವರು ಮಾಂದಲ್ಪಟ್ಟಿಗೆ ಆಫ್ ರೋಡಿಂಗ್ ಮಾಡಲಿಕ್ಕಾಗಲ್ಲ. ಸೊ ಅದು ಒಂದು ವಿಷಯ. ಜೀಪೇ ತೊಗೊಂಡು ಹೋಗ್ಬೇಕಿತ್ತು, ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. 2 ವೀಲರ್ಸ್ ಆ್ಯಕ್ಚುಲಿ ಹೋಗ್ಬೋದು ಆರಾಮ್ಸೆ ಆಗಿ.
ಬಟ್ ಈಗ ಮಾಡ್ಲಿಕ್ಕೆ ಆಗ್ತಿಲ್ಲ. ಆ್ಯಕ್ಚುಲಿ ಇಟ್ಸ್ ನಾಟ್ ಅಲೌಡ್ ಇನ್ ಟೂ ವೀಲರ್ಸ್. ವಿ ಕಾಂಟ್ ಟೇಕ್ ಟೂ ವೀಲರ್ಸ್ ಫ್ರಮ್. If you want to take some pictures, you can take from there. There is a view. If you want to take some pictures, you can take it from there. Huh? What is the name of the place? Mandalpatty. Mandalpatty? Mandalpatty, yes. Okay. Okay. ಸೊ ಗೊತ್ತಿಲ್ಲ ಏನಕ್ಕೆ ಬ್ಲಾಕ್ ಮಾಡಿದ್ರು ಅಂತ. ಆ್ಯಕ್ಚುಲಿ ರೋಡ್ ಏನು ಅಂಥದ್ದಾಗಿ ಬೈಕೇ ಹೋಗ್ಲಿಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಏನಿಲ್ಲ. ರೋಡ್ ಆ್ಯಕ್ಚುಲಿ ಚೆನ್ನಾಗೇ ಇದೆ, ಹೋಗ್ಬೋದು ಬೈಕಲ್ಲಿ. ಬಟ್ ಯಾಕೆ ಹಿಂಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಲೋಕಲ್ ಅವರಿಗೆ ಲೈಕ್ ಟೂರಿಸಮಿಂದ ಬಿಸ್ನೆಸ್ ಏನಾದ್ರು ಕೊಡಲಿಕ್ಕೆ ಮಾಡಿರ್ಬೋದಾ ಅಂತ ಅನ್ಕೋತೀನಿ ನಾನು. ಯಾಕೆಂದರೆ ಅಲ್ಲಿಗೆ ಹೋಗ್ಲಿಕ್ಕಾಗೋದು ಒಂದು ಟೂ ವೀಲರ್, ಇಲ್ಲ ಅಂತ ಹೇಳಿದ್ರೆ 4x4 ಜೀಪ್ಗಳು ಅಷ್ಟೇ ಆಗೋದು, ಬೇರೆ ಯಾವುದ್ರಲ್ಲೂ ಸಹ ಹೋಗೋಕ್ಕಾಗಲ್ಲ ಅಲ್ಲಿಗೆ. ಸೊ ಅದಕ್ಕೇನಾದ್ರು ಮಾಡಿದ್ರು ಅಂದ್ಕೊಳ್ತೀನಿ, ಗೊತ್ತಿಲ್ಲ. ತಾತ್ಕಾಲಿಕವಾಗಿ ಇದು ಮಾಡಿದ್ದಾರೆ ಅಂತಿದೆ, ಏನು ಸ್ಥಗಿತಗೊಳಿಸಲಾಗಿದೆ ಕಾಮಗಾರಿ ಮುಗಿಯೋವರೆಗೆ ಅಂತ. ಏನು ಕಾಮಗಾರಿ ಆಗ್ತಿದೆ ಅಂತಲೂ ಗೊತ್ತಿಲ್ಲ. ಸೊ ಬಟ್ ಈಗ ನಾವು ಆಫ್ ರೋಡಿಂಗ್ ಹೋಗ್ತಾ ಇಲ್ಲ. ಸೊ ಇಲ್ಲಿ ಕೋಟೆ ಅಬ್ಬಿ ಅಂತ ಒಂದು ಫಾಲ್ಸ್ ಇದೆ. ಫಾಲ್ಸ್ನ ನಮ್ಮ ಮಾರ್ಕಿಗೆ ತೋರಿಸ್ಬಿಟ್ಟು ಆಮೇಲೆ ಅವ್ರು ಮೈಸೂರು ಕಡೆ ಹೊರಡ್ತಾರೆ, ನಾನು ಮನೆ ಕಡೆ ಹೊರಡ್ತೀನಿ. ಕೋಟೆ ಅಬ್ಬಿ. ಕೋಟೆ ಅಬ್ಬಿ. KOTTE. Falls. No. Kote. Not Pote. Kote. K. KOTTE. TE, not double T. TE space. Not 16. Wait. Kote Abbi. AEE. Okay. Not K. Remove the K. Space. S. No, space. Space. ABB. No. Kote Abbi Falls. Yes. This one. 2 kilometers. Yeah. ಸೊ ಈಗ ನಮ್ಮ ಜಲಕನ್ಯೆನ ನೋಡಲಿಕ್ಕೆ ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ ನಾವು. ಸೊ ಇದೇ ಕೋಟೆ ಅಬ್ಬಿ, ಆವಂಡಿ ಅನ್ನೋ ಪ್ಲೇಸಲ್ಲಿರೋದು, ಮಡಿಕೇರಿಲೆ. ನಮ್ಮ ಮಾಂದಲ್ಪಟ್ಟಿಯಿಂದ ಆಲ್ಮೋಸ್ಟು 2-3 ಕಿಲೋಮೀಟ್ರ್ ಅಷ್ಟೇ, 2-3 ಕಿಲೋಮೀಟರ್ಸಲ್ಲಿ ನಾವು ಬರ್ಬೋದು. ಆ್ಯಕ್ಚುಲಿ ಏನು ವಿಷಯ ಅಂತ ಹೇಳಿದ್ರೆ, ಮೊದಲು ವಾಟರ್ ಫಾಲ್ಸ್ದು ಅಲ್ಲಿ ತನಕ ಬಿಡ್ತಿರು, ಆ ಸ್ಟಾರ್ಟಿಂಗ್ ಪಾಯಿಂಟ್ ತನಕ. ನಾನು ಕೆಲವು ಇನ್ಸ್ಟಾಗ್ರಾಮಲ್ಲಿ ಒಂದು ಅಪ್ಡೇಟ್ಸ್ ಇದೆ, ನೋಡ್ಬೋದು ನೀವು. ಬಟ್ ಈಗ ಏನಾಗಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಅವತ್ತೊಂದು ತೆಲಂಗಾಣದಿಂದ ಬಂದವರು ಅನಿಸುತ್ತೆ, ಒಂದು ಸತಿ ಅವರು ನೀರಲ್ಲಿ ಮುಳುಗಿ 3 ಜನ ಸತ್ತೋಗ್ಬಿಟ್ರು. ಸೊ 3 ಜನ ಸತ್ತೋದ್ಮೇಲೆ ಸೊ ಆ ಪ್ಲೇಸಿಗೆ ಫಾಲ್ಸದು ಎಕ್ಸಾಕ್ಟ್ ಅಲ್ಲೇನಿದೆ ಆ ಪ್ಲೇಸಿಗೆ ಹೋಗ್ಲಿಕ್ಕೆ ಬಿಡ್ತಿಲ್ಲ. ಸೊ ನಾವು ಇಲ್ಲಿಂದನೇ ನೋಡಬೇಕು. ಇನ್ ಕೇಸ್ ಆಟ ಆಡಬೇಕು ಅಂತ ಹೇಳಿದ್ರೆ ಫಾಲ್ಸ್ ಕೆಳಗೋಗಿ ಆಟ ಆಡೋಕ್ಕಾಗಲ್ಲ ನಮಗೆ. ಸೊ ನಾವು ಇಲ್ಲೋಗಿ, ಇಲ್ಲಿ ನೋಡಿ ಎಲ್ಲ ಜನಗಳಿದ್ದಾರೆ, ಇಲ್ಲೋಗಿ ಆಟ ಆಡಬೇಕು. ಎಸ್, ಇದೇ ಇವತ್ತಿನ ವೀಡಿಯೋ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಮಾರ್ಕ್ ಇವತ್ತೇ ಮೈಸೂರಿಗೆ ಹೋಗಬೇಕಿತ್ತು, ಬಟ್ ಏನಾಯ್ತು ಅಂದರೆ ಈಗ ಟೈಮ್ ಆಲ್ಮೋಸ್ಟು 6 ಆಗ್ತಾ ಬಂತು. ಸೊ ಈಗ ಕಳಿಸೋದು ಸರಿಯಲ್ಲ ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೆ ಇವತ್ತು ಮಡಿಕೇರಿಯಲ್ಲಿ ಉಳಿಸ್ಕೊಂಡು ನಾಳೆ ಬೆಳಿಗ್ಗೆ ಮೈಸೂರಿಗೆ ಹೊರಡ್ತಾರೆ. ಹೋಗಿ ಈ ವಿಡಿಯೋ ನಿಮ್ಗೆ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಹೆಚ್ಚಿನ ವ್ಲಾಗ್ಗೋಸ್ಕರ ಸುಧಾಮ ಪೆರಾಜೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.